ಸುಮಾರು 30 ವರ್ಷಗಳ ಹಿಂದೆ ಚಿಕ್ಕಮಗಳೂರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಕಾಲದಲ್ಲಿ ಈ ರೀತಿಯ ಜಯ ಸಿಕ್ಕಿತ್ತು. ಅದಾದ ನಂತರ ನಮಗೆ ಗೊತ್ತಿದೆ ಅಲ್ಲಿ ದತ್ತ ಬಿಟ್ಟದ ಇಶ್ಯೂ, ಬೇರೆ ಬೇರೆ ಇಶ್ಯೂ ಬೆಳೆದು ಅದು ಆಧಾರದ ಮೇಲೆ ಬಿಜೆಪಿ ಅವರು ರಾಜಕಾರಣ ಮಾಡ್ತಾ ಕಾಂಗ್ರೆಸ್ ಅನ್ನ ಗಣನೀಯ ಸಾಧನೆ ಮಾಡಕ್ ಬಿಟ್ಟಿರಲಿಲ್ಲ. ಜನರಿಗೆ ಈಗೆಲ್ಲ ಗೊತ್ತಾಗಿ ಸರಿ 5 ಸೀಟು ಗೆಲ್ಸಿದ್ದಾರೆ. ಅಂದ್ರೆ ಕೆಲವರೆಲ್ಲ ಬಹಳ ಬಹಿರಂಗವಾಗಿ ಹೇಳಿದ್ರು, 100 ಸಿದ್ದರಾಮಯ್ಯ ಬರಲಿ, 100 ಡಿಕೆ ಶಿವಕುಮಾರ್ ಬರಲಿ, ಏನು ಮಾಡಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಇವರಿಗೆಲ್ಲ ತಕ್ಕ ಪಾಠ ಕಲಿಸಿದ್ದಾರೆ ಜನ. ಹಾಗಾಗಿ ನಾನು ಚಿಕ್ಕಮಗಳೂರು ಜಿಲ್ಲೆಯ ಜನತೆಗೆ ಅಭಿನಂದನೆ ಸಲ್ಲಿಸ್ತೇನೆ. ವಿಶೇಷವಾಗಿ ನನ್ನ ಕ್ಷೇತ್ರದಲ್ಲೂ ಅಷ್ಟೇ. ಶೃಂಗೇರಿ ತಮ್ಮಿಗೆ ಗೊತ್ತಿದೆ, ಮೂಲತಃ ಬಿಜೆಪಿ ಬಹಳ ಬಲಿಷ್ಠವಾಗಿರ್ತಕ್ಕಂಥ ಕ್ಷೇತ್ರ. ಆ ಕ್ಷೇತ್ರದಲ್ಲೂ ಕೂಡ ಜನ ನನ್ನನ್ನ ಬೆಂಬಲಿಸಿದ್ದಾರೆ. ವಿಶೇಷವಾಗಿ ಎನ್ ಆರ್ ಪುರ ಭಾಗದಲ್ಲಿ ಅತಿ ಹೆಚ್ಚು ಮತವನ್ನು ಕೊಟ್ಟು, ಎನ್ ಆರ್ ಪುರ, ಬಾಳೆಹೊನ್ನೂರು, ಕಾಂಡ್ಯ, ಮಾಗುಂಡಿ ಭಾಗದಲ್ಲಿ ನಮಗೆ ಬಹಳ 5-5.5 ಸಾವಿರ ಮತಗಳನ್ನು ಕೊಟ್ಟು ನಮ್ಮನ್ನ ಗೆಲ್ಲಲಿಕ್ಕೆ ಪ್ರಮುಖ ಕಾರಣೀಭೂತರಾಗಿದ್ದಾರೆ. ಮಲೆನಾಡಲ್ಲಿ ಬಹಳ ದೊಡ್ಡ ಸಮಸ್ಯೆಗಳಿದ್ದಾವೆ. ಮೊದಲನೇದಾಗಿ ಅರಣ್ಯ ಇಲಾಖೆ ಮತ್ತು ರೈತರ ಮಧ್ಯೆ ಬಹಳ ದೊಡ್ಡ ಕಂದಕ ಇದೆ. ಅರಣ್ಯ ಇಲಾಖೆಯವರು ಅವೈಜ್ಞಾನಿಕವಾಗಿ ಎಲ್ಲ ಇಲ್ಸಲ್ದ ಕಾನೂನುಗಳನ್ನ ಜಾರಿ ಮಾಡತಕ್ಕಂತ ಹುನ್ನಾರ ನಡೆಸಿದ್ದಾರೆ. ಅದು ಯಥಾವತ್ ಜಾರಿ ಆದ್ರೆ ಆ ಭಾಗದ ರೈತರ ಬದುಕು ಬೀದಿಗೆ ಬರ್ತದೆ, ನಿರುದ್ಯೋಗ ಸಮಸ್ಯೆ ಸೃಷ್ಟಿಯಾಗ್ತದೆ. ಜೊತೆಗೆ ಅಲ್ಲಿ ಆರ್ಥಿಕ ಒಂದು ವ್ಯವಸ್ಥೆ ಮೇಲೂ ಬಹಳ ದೊಡ್ಡ ಪರಿಣಾಮ ಬೀರ್ತದೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡತಕ್ಕಂತ ಅಗತ್ಯ ಇದೆ. ಆ ನಿಟ್ಟಿನಲ್ಲಿ ಚಿಕ್ಕಮಗಳೂರು ಜಿಲ್ಲೆಗೆ ಒಂದು ಅವಕಾಶ ಮಾಡಿಕೊಡಿ ಅಂತೇಳಿ ನಮ್ಮ ಶಾಸಕಾಂಗ ಪಕ್ಷದ ನಾಯಕರಾದಂತಹ ಸಿದ್ದರಾಮಯ್ಯ ಸಾಹೇಬರು ಮತ್ತು ಏನೀಗ ಮುಖ್ಯಮಂತ್ರಿಗಳಾಗಿ ನಮ್ಮ ವರಿಷ್ಠರು ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಆಯ್ಕೆ ಮಾಡಿದ್ದಾರೆ ರಾಜ್ಯದ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್. ಇವರು ಗಮನಕ್ಕೆ ತಂದಿದ್ದೀವಿ, ನಮ್ಮ ಜಿಲ್ಲೆ ಒಂದು ಅವಕಾಶ ಕೊಡಿ ಅಂತ. ಅದಕ್ಕೆ ನಿಮಗೆ ಧನ್ಯವಾದ ಸಮರ್ಪಣೆ ಮಾಡಿಸ್ತೀನಿ. ತಾವು ಅದನ್ನ ನನಗೆ ಅನಿಸ್ತದೆ ತಾವೇ ನಮ್ಮ ಬಗ್ಗೆ ಎಲ್ಲ ಸ್ವಲ್ಪ ಅಧ್ಯಯನ ಮಾಡಿ ಪರವಾಗಿಲ್ಲ ಇವ್ರಿಗೆ ಕೊಟ್ಟು ಒಳ್ಳೇದಾಗ್ಬೋದು ಅನ್ನೋ ರೀತಿಲಿ ಬಿಂಬಿಸಿದ್ವಿ. ಪಕ್ಷದ ವತಿಯಿಂದ ನನಗೆ ಯಾವ ರೀತಿಯ ಮಾಹಿತಿ ಸಿಕ್ಕಿಲ್ಲ. ಬಟ್ ಏನು ವರಿಷ್ಠರು ತೀರ್ಮಾನ ಮಾಡ್ತಾರೋ ನಮ್ದು ಗೊತ್ತಿದೆ, ರಾಷ್ಟ್ರೀಯ ನಾಯಕತ್ವ ಅಲ್ಲಿ ಮತ್ತು ಈ ರಾಜ್ಯದಲ್ಲಿ ಏನು ತೀರ್ಮಾನ ಮಾಡ್ತಾರೆ ಆ ತೀರ್ಮಾನಕ್ಕೆ ನಾವು ಎಲ್ಲರದ್ದು ಭದ್ರ ಆಗ್ತೀವಿ. ಕೊಟ್ಟರು ಸಂತೋಷ, ಕೊಡದಿದ್ದು ಸಂತೋಷ. ಪಕ್ಷದ ನಿಷ್ಠೆ ಮತ್ತು ಪಕ್ಷವನ್ನು ಕಟ್ಟಿ ಬೆಳೆಸ್ತೀವಿ. ಕಾಂಗ್ರೆಸ್ ಮಧ್ಯಮ ವರ್ಗದ ಬಡವರ ಜನಸಾಮಾನ್ಯರ ಪಕ್ಷ, ರಾಜಕೀಯಕ್ಕೋಸ್ಕರ ಏನನ್ನು ಬಲಿ ಕೊಡೋದಿಲ್ಲ ಬಿಜೆಪಿ ಅವರ. ಹಾಗಾಗಿ ಏನೇ ಆಗಲಿ ಪಕ್ಷ ನಿಷ್ಠೆ. ಅಲ್ಲ ನಮಗೆ ಅಲ್ಲ ಅದು ಕೊಟ್ಟರೆ ಅದರಲ್ಲಿ ಬಹಳ ಸುಧಾರಣೆ ಮಾಡೋದಕ್ಕಿದೆ, ಖಂಡಿತ ಮಾಡ್ತೀವಿ. ಯಾಕೆಂದ್ರೆ ಒಂದು ಗಾದೆ ಹೇಳ್ತಾರೆ, ಈ ಪುಸ್ತಕದ ಬದನೆಕಾಯಿ ಸಾರಿಗೆ ಬರೋಲ್ಲ ಅಂತ. ಆ ಥರ ಆಗಿದೆ ನಮ್ಮ ಜಿಲ್ಲೆ ಪರಿಸ್ಥಿತಿ. ಹಿಂಗಾಗಿ ಅದನ್ನ ಪ್ರಾಕ್ಟಿಕಲ್ ಆಗಿ ಚಿಂತನೆ ಮಾಡಿದ್ರೆ ಕಾಡು ಉಳಿತದೆ, ಜನರು ಉಳಿತಾರೆ. ಈಗ ಹೆಂಗಾಗ್ತಾ ಇದೆ, ಕಾಡು ಉಳಿತಾ ಇಲ್ಲ, ಜನರು ಉಳಿತೋ ಇಲ್ಲೋ ಅನ್ನೋ ಅನುಮಾನ ಶುರುವಾಗಿದೆ. ಈಗ ಯಾರಿಗೇ ಆಗ್ಲಿ ಅತಿರೇಕ ಇರಬಾರ್ದು. ಅದು ನನಗೆ ಅನಿಸ್ತದೆ ಮೂಲತಃ ಸಿದ್ದರಾಮಯ್ಯನವ್ರ ಮೇಲೆ ಟೀಕೆ ಮಾಡಿದ್ದು, ದೇವೇಗೌಡರ ಮೇಲೆ ಟೀಕೆ ಮಾಡಿದ್ದು, ಡಿ ಕೆ ಶಿವಕುಮಾರ್ ಮೇಲೆ ಟೀಕೆ ಮಾಡಿದ್ದು, ಯಡಿಯೂರಪ್ಪನವ್ರ ಮೇಲೆ ಟೀಕೆ ಮಾಡಿದ್ದು. ಇದು ಅವರಿಗೆ ಬಹಳ ದೊಡ್ಡ ಅವರ ವಯಸ್ಸಿಗೆ ಮತ್ತು ಅವರ ಅಧಿಕಾರ ಗಂಟೆಗೆ ನೀರು ಮಾತಾಡಿದ್ರೇನೋ ಅಂತ ಅನ್ನಿಸ್ತದೆ. ನಾನು ಸೂಕ್ಷ್ಮವಾಗಿ ಮಾಧ್ಯಮಗಳ ಮುಖಾಂತರ ಅವ್ರಿಗೆ ಸೂಚನೆ ಕೊಟ್ಟಿದ್ದೆ, ನೀವೊಬ್ಬ ಭವಿಷ್ಯದ ಒಳ್ಳೆ ನಾಯಕ ಅಂತ ನಾವೆಲ್ಲ ಅನ್ಕೊಂಡಿದ್ವಿ. ನಮ್ಮ ಜಿಲ್ಲೆಗೆ ಏನಾದ್ರೂ ಮುಂದೆ ಒಂದು ದೊಡ್ಡ ಉದ್ದೇಶಕ್ಕೆ ನಿಮ್ಗೆ ಸಿಗ್ಬೋದು ಅಂತ ಅನ್ಕೊಂಡಿದ್ವಿ. ಈ ರೀತಿಯ ಮಾತುಗಳಿಂದ ನಿಮ್ ಘನತೆ ಗೌರವ ಕುಗ್ಗುತ್ತೆ ಅಂತ ಹೇಳಿದ್ದೆ ನಾನು. ಅದು ಕುಗ್ತು ನೋಲಾಬಿ. ನ್ಯೂಸ್ ಫಸ್ಟ್, ಪ್ರತಿ ಕ್ಷಣ ನಿಮ್ಮೊಂದಿಗೆ.